ಇದ್ದೀನಿ. ಫಸ್ಟ್ ಆಫ್ ಆಲ್, ನಂಗೆ ಈ ಚಿತ್ರ ತುಂಬ ಇಷ್ಟ ಆಗೋಕ್ಕೆ ಕಾರಣ ಇದರ ಕತೆ. ಈ ಕತೆ ಎಲ್ಲ ದೂರದಲ್ಲ, ಫ್ಯಾಂಟಸಿ ಅಲ್ಲ. ಬೆಂಗಳೂರಿದೆ, ಉಡುಪಿದೆ, ಮಂಗಳೂರಿದೆ, ಬಿಜಾಪುರದೆ, ಎಲ್ಲೂ ಹೈದರಾಬಾದ್ ಇದೆ, ಎಲ್ಲೂ ಚೆನ್ನೈ ಇದೆ. ಅಂದರೆ ಅಷ್ಟು ಹತ್ತಿರವಾಗುತ್ತೆ ಈ ಕತೆ. ಇಲ್ಲಿ ಬರೋ ಪಾತ್ರಗಳು ಪ್ರತಿದಿನ ನಮ್ಗೆ ಕಾಣಕ್ಕೆ ಸಿಗುತ್ತೆ. ಅದು ಆರ್ ಆರ್ ನಗರ್ ಇರ್ಬೋದು, ನಾಗರಬಾವಿ ಇರ್ಬೋದು, ಎಲ್ಲೇ ಹೋದ್ರೂ ಇಂಥ ಪಾತ್ರಗಳು ನಮಗೆ ಕಾಣಕ್ಕೆ ಸಿಗುತ್ತೆ. ಸೊ ಬೇಗ ಕನೆಕ್ಟ್ ಆಗ್ತಿದೆ. ಈ ಒಂದು ಕಾರಣಕ್ಕೆ ನನಗೆ ಈ ಮೂವಿ ತುಂಬಾ ಇಷ್ಟ. ಮೂವಿನೂ ಹಂಗೇನೆ ಬಂದಿದೆ. ನಮ್ಮ ಡೈರೆಕ್ಟರ್ ಶ್ರೀಧರ್ ಅವರು, ನಮ್ಮ ಪ್ರೊಡ್ಯೂಸರ್ ಓಂಕರ್ ಅವರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹಣದ ವಿಷಯದಲ್ಲಿ ಆಗಿರ್ಬೋದು, ಡೈರೆಕ್ಷನ್ ವರ್ಕ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ತುಂಬ ಖುಷಿ ಇದೆ. ನವೀನ್ ಶಂಕರ್ ಜೊತೆಗೆ ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ, ನಮ್ಮ ಐಶನ್ ಶೆಟ್ಟಿ ಅವ್ರ ಜೊತೆ ಕೂಡ. ಹಾಗೆ ಸಿದ್ಧು ಮುಲಿ ಮನೆ. ಸೊ ಗ್ರೇಟ್ ಎಕ್ಸ್ಪೀರಿಯನ್ಸ್. ನೋಡಿದಲ್ಲಿ ಇವ್ರು ಮಾತಾಡ್ತೇನೆ, ನಾನೇ ಮಾತಾಡಲ್ಲ. ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಐ ಥಿಂಕ್ ನಾನು ಪುಣ್ಯ ಮಾಡಿದ್ದೀನಿ ಇದರ ಒಂದು ಸಿನಿಮಾ, ಇಂಥ ಒಂದು ತಾರ ಬಳಗ, ಇಂಥ ಒಂದು ಸಿನಿಮಾ ತಂಡದ ಜೊತೆ ನನಗೆ ವರ್ಕ್ ಮಾಡೋಕೆ ಒಂದು ಅವಕಾಶ ಸಿಕ್ಕಿತ್ತು. ಈ ಸಿನಿಮಾದಲ್ಲಿ ಪ್ಯಾರಾಶೂಟ್ ಅನ್ನೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ ನಾನು. ಹಾಗೆ ಇದಕ್ಕೆ ಏನು ಪುಣ್ಯ ಮಾಡಿದ್ದೀನಿ ಅಂದರೆ, ಇದರಲ್ಲಿ ಒಂದು ಸಾಂಗ್ ಕೂಡ ನನಗೆ ಸಿಕ್ತು, ಅದರಲ್ಲಿ ಶರಣ್ ಸರ್ ಹಾಡಿದ್ದಾರೆ. ಸೊ ಅವರ ಒಂದು ಧ್ವನಿಗೆ ನಮ್ಮ ಮುಖ ಕಾಣಿಸ್ತಾ ಇದ್ದು ಭಾಳ ಖುಷಿ ಆಯಿತು ನನಗೆ. ಆ್ಯಂಡ್ ದೆನ್ ನವೀನ್ ಬಾಯ್, ನಿಮ್ಮ ಸಿನಿಮಾ ಗುಲ್ಡು ನಾನು ಆ್ಯಕ್ಚುಲಿ ನೋಡಿ ಸೆಲೆಬ್ರೇಟ್ ಮಾಡಿದ್ದೀನಿ. ಥಿಯೇಟ್ರಲ್ಲಿ ಫುಲ್ ಹೌಸ್ ಥಿಯೇಟ್ರಲ್ಲಿ ನಾನೊಬ್ಬ ಒಬ್ಬ ಪ್ರೇಕ್ಷಕನಾಗಿ ನೋಡಿ ತುಂಬಾ ಮನ್ಸಾರಿ ಇಷ್ಟಪಟ್ಟಂಥ ಸಿನಿಮಾ ಗುಲ್ಟು. ಒಂದು ರೀತಿಲಿ ನಾನು ನಿಮ್ಮ ಅಭಿಮಾನಿ. ಸೊ ಭಾಳ ಖುಷಿ ಆಗುತ್ತೆ ನಿಮ್ಮ ಜೊತೆ ನಾನು ವರ್ಕ್ ಮಾಡಿದ್ದು. ಆ್ಯಂಡ್ ಎಷ್ಟು ಶೆಟ್ಟಿಯವರ ಬಗ್ಗೆ ನಾನು ತುಂಬ ಕೇಳ್ಪಟ್ಟಿದ್ದೆ, ನಿನಾಸಂ. ಹಾಗೆ ನನಗೆ ಸುಮಾರು ಜನ ಸ್ನೇಹಿತರಿದ್ದಾರೆ, ಅವರು ಎಂಥ ನಟ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಒಂದವ್ರ ಜೊತೆ ಒಂದು ಫೈಟ್ ಎಲ್ಲ ಇತ್ತು. ಸೊ ನನ್ಗೆ ಇಬ್ರು ನೋಡಿ ಹೆಂಗೆ ಮಾಡೋದು ಬಿಸಾಕ್ಬೋದು ನನಗೆ. ಸೊ ಎಂಥ ಫೈಟ್ ಮಾಡಿರೋ ನೀವೇ ಯೋಚನೆ ಮಾಡ್ಬೋದು. ಸೊ ಒಂಥರ ಡಿಫ್ರೆಂಟ್ ಆಗಿದ್ದ ಎಕ್ಸ್ಪೀರಿಯೆನ್ಸ್ ಸಿನಿಮಾದಲ್ಲಿ ವರ್ಕ್ ಮಾಡೋದು. ಯಾಕಂದರೆ ಈ ಸಿನಿಮಾದಲ್ಲಿ ನಾನು ಏನು ಮಾಡಿದ್ದೀನಿ ಅನ್ನೋದು ಅಷ್ಟೇ ಗೊತ್ತು, ಆದರೆ ಸಿನಿಮಾ ಏನಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನನ್ನ ಪಾತ್ರದ ಬಗ್ಗೆ ಹೇಳ್ತೀನಿ. ನನ್ನ ಪಾತ್ರ ಒಬ್ಬ ಟೀನೇಜ್ ಹುಡುಗ, ಡ್ರಗ್ ಒಬ್ಸೆಸ್ಡ್ ಆಗಿರ್ತಾನೆ, ಎಲ್ಲ ಥರದ ಡ್ರಗ್ ಮಾಡಬೇಕು ಆ ಥರದ್ದೊಂದು ಒಬ್ಸೆಷನ್ ಇರುವಂಥ ಒಬ್ಬ ಹುಡುಗ ನಾನು. ಸೊ ನನ್ನಿಂದ ಕೆಲವು ಪರ್ಸೆಪ್ಷನ್ಸ್ ಹಾಗೂ ಮೂಡ್ ಸ್ವಿಂಗ್ ಆಗುತ್ತೆ ಈ ಸಿನಿಮಾದಲ್ಲಿ. ಸೊ ವೆರಿ ಈಗರ್ಲಿ ವೇಟಿಂಗ್ ಟು ವಾಚ್ ಅವರ್ ಸಿನಿಮಾ. ಯಾಕಂದ್ರೆ ನನಗೇನೆ ಅಷ್ಟು ಕುತೂಹಲ ಇದೆ ನಮ್ಮ ಸಿನಿಮಾ ಹೇಗೆ ಹೊರ ಬಂದಿರ್ಬೋದು ಅಂತ. ಸೊ ಥ್ಯಾಂಕ್ಸ್ ಶ್ರೀಧರ್ ಬ್ರೋ, ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಈ ಸಿನಿಮಾದಲ್ಲಿ. ಏನೆಲ್ಲ ತಿರುವು ತಗೊಂತು, ಬಟ್ ಆದರೂ ನಾನು ಬಂದು ಸಿನಿಮಾದಲ್ಲಿ ಕೆಲಸ ಮಾಡೋ ಥರ ಆಯ್ತಲ್ಲ, ಐ ಥಿಂಕ್ ಇದಕ್ಕೆ ಡೆಸ್ಟಿನಿ ಅಂತ ಹೇಳ್ಬೋದು. ವೆರಿ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ದಿಸ್ ವಂಡರ್ಫುಲ್ ಟೀಮ್. ನಾನು ಎಲ್ಲರಿಗೂ ಆಲ್ ದಿ ಬೆಸ್ಟ್ ವಿಷಸ್ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ಥ್ಯಾಂಕ್ ಯು.